ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರ ಸಿಂಪಲ್ ಟ್ರಿಕ್ಸ್ ಎಸ್ ಕೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಾನು ಜಿ ಕೆ ಟ್ರಿಕ್ಸ್ನ ಹೇಳ್ತಾ ಇದ್ದೆ. ಜಿ ಕೆ ಟ್ರಿಕ್ಸ್ನಲ್ಲಿ ಇದು ಮೂರನೇ ವಿಡಿಯೋ. ಈಗಾಗಲೇ ಎರಡು ವಿಡಿಯೋ ಮಾಡಿದ್ದೀನಿ, ಎರಡು ಪ್ಲೇಲಿಸ್ಟ್ನಲ್ಲಿದ್ದಾವೆ. ಹೋಗಿ ಟ್ರಿಕ್ಸ್ನ ಕಲ್ತ್ಕೊಳ್ಳಿ. ಕಾಂಪಿಟೇಟಿವ್ ವರ್ಲ್ಡ್ನಾಗ ನಾವು ಯಾವ ಥರ ಓದ್ತೇವೆ ಅನ್ನೋದು ಮುಖ್ಯ ಅಲ್ಲ, ನಾವು ಯಾವ ಥರ ಟ್ರಿಕ್ಸ್ ಯೂಸ್ ಮಾಡಿ ಓದ್ತಾ ಇದ್ದೇವೆ ಅನ್ನೋದು ಮುಕ್ಯ. ಕಾಂಪಿಟೇಟಿವ್ ವರ್ಲ್ಡ್ ಕಾಲ್ ಇಟ್ಟಿದ್ದಾರೆ ಅಂದರೆ ಈ ಥರ ಟ್ರಿಕ್ಸ್ ನೀವು ಕಲೀಲೇಬೇಕು. ಅದಕ್ಕೋಸ್ಕರ ನಾನು ಜಿ ಕೆ ಟ್ರಿಕ್ಸ್ನ ಹೇಳ್ತಾ ಇದ್ದೀನಿ. ಮೆಂಟಲ್ ಉಲ್ಟ್ ಟ್ರಿಕ್ಸ್ನ ನಾನು ಆಲ್ರೆಡಿ ಹೇಳ್ತಾ ಇದ್ದೀನಿ, ಹಾಗೆ ಕ್ಲಾಸು ಸ್ಟಾರ್ಟ್ ಮಾಡಿದ್ದೀನಿ. ಇದು ಜಿ ಕೆನೂ ನಾನು ಅದ್ರ ಜೊತೆನೇ ಹೇಳ್ತಾ ಹೋಗ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ಇವತ್ತು ಚೆನ್ನಾಗಿ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಥ್ಯಾಂಕ್ ಯು. ಬನ್ನಿ, ಪ್ರಪಂಚದಲ್ಲಿ ಮಹಾಸಾಗರಗಳು ಎಷ್ಟಿದ್ದಾವೆ, ದೊಡ್ಡದರಿಂದ ಚಿಕ್ಕದ ಕರೆ ನೀವು ಸೀರಿಯಲ್ ಆಗಿ ಬರೀರಿ ಅಂತೇಳಿ ಕೇಳಿದಾಗ, ಅಥವಾ ಯಾವುದು ದೊಡ್ಡ ಸಾಗರ ಯಾವುದು ಚಿಕ್ಕ ಸಾಗರ ಅಂತ ಕೇಳಿದಾಗ, ಐದು ಸಾಗರಗಳನ್ನ ನೆನಪಿಟ್ಟು ಹೋಗೋಕೆ ಒಂದು ಸಿಂಪಲ್ ಟ್ರಿಕ್ಸ್ ಇದೆ. ಏನದು? ಪೈಸಾ ಅಂತೇಳಿ. ಆ ಟ್ರಿಕ್ಸ್ ಹೆಸರೇ ಪೈಸಾ. ಪೈಸಾ ಅಂದರೆ ನಿಮ್ಗೆ ಗೊತ್ತಿದೆ, ಪೈಸಾ ಟ್ರಿಕ್ಸ್ ಹೆಸರು ಪೈಸಾ. ಏನು ಪಿ ಅಂದರೆ? ಏನು ಪಿ ಅಂದರೆ? ಪೆಸಿಫಿಕ್ ಸಾಗರ. ಎ ಅಂದರೆ ಅಂಟ್ಲಾಂಟಿಕ್ ಸಾಗರ. ಐ ಅಂದರೆ ಹಿಂದೂ ಮಹಾಸಾಗರ. ಎಸ್ ಅಂದ್ರೆ ಇಲ್ಲಿ ನೋಡಿ ದಕ್ಷಿಣ ಮಹಾಸಾಗರ ಅಂತ ಕರಿತೇವೆ ನಾವು. ಸದರ್ನ್ ಓಷಿಯನ್ ಅಂತೇಳಿ, ಎಸ್ ಮೀನ್ಸ್ ಸದರ್ನ್ ಓಷಿಯನ್. ಎ ಆರ್ಕ್ಟಿಕ್ ಸಾಗರ, ಲಾಸ್ಟ್ ಒನ್. ಓಕೆ, ಈ ನಮ್ದು ಯಾವುದು? ಹಿಂದೂ ಮಹಾಸಾಗರ. ಇದು ಎಲ್ಲರಿಗೂ ಗೊತ್ತಿರುವುದೇ. ಅತ್ಯಂತ ದೊಡ್ಡದು ಯಾವುದು? ಪೆಸಿಫಿಕ್ ಮಹಾಸಾಗರ. ಓಕೆ, ಮಹಾಸಾಗರಗಳು ವಿಸ್ತಾರದಲ್ಲಿ ದೊಡ್ಡದರಿಂದ ಚಿಕ್ಕದು ಅಂದರೆ ಪೈಸಾ ಅಂತ ಬರೆದ್ಬಿಟ್ರೆ ದೊಡ್ಡದರಿಂದ ಚಿಕ್ಕದು ಸೀರಿಯಲ್ ಆಗಿ ನಿಮ್ಗೆ ಗೊತ್ತಾಗ್ತೈತಿ. ಇದು ಟ್ರಿಕ್ಸ್ ಸಾಗರಗಳು ನೆನ್ಪಿಟ್ಕೋಕೆ. ಓಕೆ, ಇನ್ ನೆಕ್ಸ್ಟ್ ಒನ್, ನೆಕ್ಸ್ಟ್ ಒನ್ ಯಾವುದು? ಭಾರತದ ಅನುಸ್ಥಾವರಗಳು. ಭಾರತದ ಅನುಸ್ಥಾವರಗಳು ಎಷ್ಟದವು, ಎಷ್ಟದವು, ಯಾವುವು ಅಂತೇಳಿ ಇನ್ನೂ ಕೇಳಿಲ್ಲ. ಬಟ್ ಯಾವ ಥರ ಕೇಳಿದಾನಂದರೆ, ಈ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಕೈಗಾ, ಕೈಗಾ ಇದು ಎಲ್ಲಿದೆ, ಈ ಥರ ಕೇಳ್ತಾನೆ. ಕೈಗಾ ಇದು ಯಾವುದು? ನಮ್ಮ ಕರ್ನಾಟಕದು, ಕರ್ನಾಟಕದಲ್ಲಿದೆ. ಇನ್ನೊಂದು ವಿಶೇಷ ಏನು ಗೊತ್ತಾ, ಕೈಗಾದ ಮೇಲೆ ಯಾವ ಥರ ಕ್ವಶನ್ ಕೇಳ್ತಾನೆ, ಕೈಗಾ ಎಲ್ಲಿದೆ ಅಂತ ಕೇಳಿದ್ರೆ ಓಕೆ, ಅಥವಾ ಕೈಗಾ ಯಾವ ನದಿ ದಂಡೆಯಲ್ಲಿದೆ ಅಂತ ಕೇಳಿದ್ರೆ ಓಕೆ. ಬಟ್ ಕ್ವಶನ್ ಯಾವ ಥರ ಕೇಳಿದಾನಂದರೆ, ಕೈಗಾ ಯಾವ ನದಿಯ ದಂಡೆಯಲ್ಲಿದೆ ಮತ್ತು ಯಾವ ಎಡದಂಡೆಯೋ ಅಥವಾ ಬಲದಂಡೆಯೋ, ಈ ಥರನೂ ಕ್ವಶನ್ ಕೇಳಿದಾನೆ. ಕೈಗಾ ಎಲ್ಲಿದೆ? ಕಾಳಿ ನದಿ, ಉತ್ತರ ಕನ್ನಡ ಜಿಲ್ಲೆ ಕಾಳಿ ನದಿಯ ಯಾವ ಪಕ್ಕದಲ್ಲಿದೆ ಅಂದರೆ ಎಡದಂಡೆ, ಎಡದಂಡೆಯೋ ಅಥವಾ ಬಲದಂಡೆ. ಆಪ್ಷನ್ಸ್ನಲ್ಲಿ ಕಾಳಿ ನದಿ ಎಡದಂಡೆಯಲ್ಲಿದೆ, ಕಾಳಿ ನದಿ ಬಲದಂಡೆಯಲ್ಲಿ ಇದೇನು, ಈ ಥರ ಕ್ವಶನ್ ಆಗಿದೆ ಅದು. ಅದಕ್ಕೋಸ್ಕರ ಕಾಳಿ ನದಿ ಎಡದಂಡೆಯಲ್ಲಿ ಈ ಕೈಗಾ ಇದೆ. ಓಕೆ, ಇದು ನಮ್ಮ ಕರ್ನಾಟಕದಲ್ಲಿದೆ. ಓಕೆ, ಇನ್ನು ಬೇರೆ ಬೇರೆ ಯಾವ ಎಲ್ಲೆಲ್ಲಿದೆವು ಅದಕ್ಕೆ ಟ್ರಿಕ್ಸ್ ಯಾವುದು? ಕಾಕಾ ಕತಾರ್ನಾಕ್. ಇದೊಂದು ಸ್ವಲ್ಪ ನೆನ್ಬಿಟ್ಟು ಮುಟ್ರಿ, ಸಿಲ್ಲಿಯಾಗಿದೆ, ಸಿಂಪಲ್ ನೋಡ್ರಿ. ಕಾಕಾ ಕತಾರ್ನಾಕ್ ಅತ್ತ. ಕಕ್ರಪಾರ, ಕೈಗಾ, ಕೊಡುಕುಳಂ, ತಾರಾಪುರ, ರಾವತ್ ಬಟ್ಟ, ಕಲ್ಪಕಂ, ನರೋರ. ಓಕೆ, ಇಷ್ಟು. ಇನ್ನು ಇವು ಎಲ್ಲೆಲ್ಲಿದ್ದಾವೆ ಅಂತ ಕೇಳಿದ್ರೆ, ಕ್ವಶನ್ ಕೇಳಿದ್ರೆ, ಕಕ್ರಪಾರಲ್ಲಿದೆ ಗುಜರಾತ್ನಲ್ಲಿದೆ, ಕೈಗಾ ನಮ್ಮ ಕರ್ನಾಟಕದಲ್ಲಿ ಇದು ಗೊತ್ತು, ಕೊಡುಕುಳಮಲ್ಲಿದೆ ತಮಿಳ್ನಾಡು, ತಾರಾಪುರಲ್ಲಿದೆ ಮಹಾರಾಷ್ಟ್ರ, ರಾವತ್ ಬಟ್ಟ ಎಲ್ಲಿದೆ? ಹಾಂ, ರಾವತ್ ಬಟ್ಟ ಇದು ಒಂದು ನಾನು ಅಲ್ಲಿ ಬರೆದಿಲ್ಲ. ಇದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ನಾನು ಕಮೆಂಟ್ ಮಾಡಿ ನೋಡೋಣ, ಯಾರ್ಯಾರು ಕಮೆಂಟ್ ಮಾಡ್ತೀರಿ, ನಾನು ಸರಿ ಇದ್ದರೆ ಅದಕ್ಕೆ ರಿಪ್ಲೈ ಮಾಡ್ತೀನಿ. ನರೋರ ಉತ್ತರ ಪ್ರದೇಶ ಎಲ್ಲಿದೆ? ಕಲ್ಪಕಂ ತಮಿಳ್ನಾಡು. ಓಕೆ, ಇಷ್ಟಿದೆ. ಅತ್ಯಂತ ಹಳೆಯದು ಯಾವುದಪ್ಪ ಅಂತ ಕೇಳಿದಾಗ, ತಾರಾಪುರ. ತಾರಾಪುರ 1969 ಸ್ಥಾಪನೆ ಆಗ್ತದೆ. ಇದು ಭಾರತದ ಮೊಟ್ಟ ಮೊದಲ ಅಣು ವಿದ್ಯುತ್ ಸ್ಥಾವರ. ಓಕೆ, ನೆಕ್ಸ್ಟ್. ಇನ್ನು ನಮ್ಮ ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ರಾಷ್ಟ್ರೀಯ ಉದ್ಯಾನವನಗಳು, ಇವು ಜಿಯೋಗ್ರಫಿನೇ ನಾನು ಭಾಳ ಹೇಳ್ತಾ ಇದ್ದೀನಿ. ಜಿಯೋಗ್ರಫಿ ಮ್ಯಾಗೆ ಈ ಥರ ಒಂದಿಷ್ಟು ಏರಿಕೆ ಕ್ರಮದಲ್ಲಿ ಬರೀರಿ ಮತ್ತು ಮೇಲಿನ ಯಾವ ಹೇಳಿಕೆಗಳು ಸರಿ ಇದೆ, ಇದೇ ಥರನೇ ಜಿಯೋಗ್ರಫಿ ಕ್ವೆಶನ್ಸ್ ಕೇಳ್ತಿದ್ದಾರೆ. ಪ್ರತಿ ಎಕ್ಸಾಮ್ನಲ್ಲಿ ನೋಡಬೇಕಾದ್ರೆ ನೋಡಿರಿ ನೀವು, ಪಿ ಎಸ್ ಐ ಮತ್ತು ಎಸ್ ಡಿ ಎಫ್ ಡಿ ಎಲ್ಲಲ್ಲಿ ಈ ಥರ ಕ್ವೆಶನ್ಸ್ನ ಜಿಯೋಗ್ರಫಿ ಮೇಲೆ ಹೆಚ್ಚು ಕ್ವೆಶನ್ಸ್ ಕೇಳ್ತಿರ್ತಾನೆ. ಅದಕ್ಕೋಸ್ಕರ ಈಗ ನಮ್ಮ ಕರ್ನಾಟಕದಲ್ಲಿ 5 ರಾಷ್ಟ್ರೀಯ ಉದ್ಯಾನವನಗಳದು. ಓಕೆ,
ಐದು ರಾಷ್ಟ್ರ ಉದ್ಯಾನಗಳದವು, ಐದು ಹುಲಿ ಸಂರಕ್ಷಣಾ ತಾಣಗಳದವು, ನವಿಲು ಧಾಮಗಳಿದ್ದಾವೆ ಎರಡು, ಮತ್ತು ಕರಡಿ ಧಾಮಗಳಿದ್ದಾವೆ. ಇವು ಎಲ್ಲೆಲ್ಲದವು, ಏನೇನದವು, ಜಿಯೋಗ್ರಫಿ ಕ್ಲಾಸ್ಗಳನ್ನ ಅಟೆಂಡ್ ಮಾಡಿರಿ. ಓಕೆ, ನಾವು ಬರೀ ಟ್ರಿಕ್ಸ್ ಹೇಳ್ತಾ ಇದ್ದೀನಿ, ಜಿಯೋಗ್ರಫಿ ಕ್ಲಾಸ್ ಹೇಳ್ತಾ ಇದ್ದಿಲ್ಲ, ಬಟ್ ಮೆಂಟಲ್ ಆಗ್ಬಿಟ್ಟು ಹೇಳ್ತಾ ಇದ್ದೀನಿ. ಬೇಕಾದ್ರೆ ಮೆಂಟಲ್ ಆಗ್ಬಿಟ್ಟು ನಾನು ನೋಡಿರಿ. ಕರ್ನಾಟಕದ ಐದು ರಾಷ್ಟ್ರೀಯ ಉದ್ಯಾನಗಳು, ಟ್ರಿಕ್ಸ್ ಏನು? ಬಿ ಬ್ಯಾಂಕ್, ಬ್ಯಾಂಕ್ ಅನ್ನೋದೆಲ್ಲ ನಾನು ಬರ್ತದೆ ಒಂದು ಬಿ ಬ್ಯಾಂಕ್ ಅಂತ ಕನ್ನಡದಾಗೂ ಒಂದು ಬರೆದಿದ್ದ ಬಾಬಾ ಅನಾಕು ಅಂತೇಳಿ. ಓಕೆ, ಒಂದು ಬಿ ಬಂಡೀಪುರ, ಇನ್ನೊಂದು ಬಿ ಬನ್ನೇರುಘಟ್ಟ, ಬಿ ಎ ಈಗ ಅನ್ಸಿ ರಾಷ್ಟ್ರೀಯ ಉದ್ಯಾನವನ. ಓಕೆ, ಎನ್ ನಾಗರಹೊಳೆ, ಕೆ ಕುದುರೆಮುಖ. ಐದು ರಾಷ್ಟ್ರೀಯ ಉದ್ಯಾನಗಳು ಇದ್ದಾವೆ, ಐದು ಹುಲಿ ಸಂರಕ್ಷಣಾ ತಾಣಗಳು ಇದ್ದಾವೆ, ಅವು ನಿಮ್ಗೆ ಗೊತ್ತಿರಲಿ. ಈಗ ಈಗ ಬಂಡೀಪುರ ಎಲ್ಲಿದೆ ಇದನ್ನು ಕೇಳ್ಬೋ, ಬಂಡೀಪುರ ರಾಷ್ಟ್ರೀಯ ಉದ್ಯಾನ ಯಾವ ಜಿಲ್ಲೆಯಲ್ಲಿದೆ? ಇದು ಮೂರು ರಾಜ್ಯಗಳ ನಡುವೆ ವಿವಾದ ಇದೆ, ಬಟ್ ನಾವು ಕರ್ನಾಟಕದ ನಮ್ಮದೇ ಅಂತ ನಾವು ಹೇಳ್ಕೋತೀವಿ. ಬನ್ನೇರುಘಟ್ಟ ಬೆಂಗಳೂರದಲ್ಲಿದೆ, ಬಂಡೀಪುರ ಚಾಮರಾಜನಗರ, ಅನ್ಸಿಯಲ್ಲಿದೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ, ಕಾಳಿ ನದಿ ಇದೆ ಅಲ್ಲಿ, ದಾಂಡೇಲಿ ಹುಲಿ ಸಂರಕ್ಷಣಾ ತಾಣ. ಓಕೆ, ಈಗ ನಾಗರಹೊಳೆಯಲ್ಲಿದೆ ಕೊಡಗು. ಓಕೆ, ಈ ಥರ ಈ ಆಯಾ ಜಿಲ್ಲೆದಾಗ ಏನೇನಿದಾವೆ ಅಂತೇಳಿನೂ ನೆನಪಿರಲಿ. ಓಕೆ, ನೆಕ್ಸ್ಟ್ ಇನ್ನು ಲಾಸ್ಟ್ ಒನ್, ಇನ್ನು ಕೊನೆಯದಾಗಿ ಪ್ರಪಂಚದ ದೊಡ್ಡ ರಾಷ್ಟ್ರಗಳು. ಪ್ರಪಂಚದಲ್ಲಿ ಒಟ್ಟು ನಮ್ಮ ಭಾರತ ಎಷ್ಟನೇ ಸ್ಥಾನದಲ್ಲಿ ಇದೆ ಅನ್ನೋದು ಗೊತ್ತಿರಬೇಕು. ಪ್ರಪಂಚದಲ್ಲಿ ಜನಸಂಖ್ಯೆಯಲ್ಲಿ ಎರಡನೇ ಸ್ಥಾನ ನಾವು, ವಿಸ್ತೀರ್ಣದಲ್ಲಿ ಏಳನೇ ಸ್ಥಾನದಲ್ಲಿದ್ದೇವೆ. ಓಕೆ, ಈ ಸದ್ಯ ಪ್ರಪಂಚದ ದೊಡ್ಡ ರಾಷ್ಟ್ರಗಳು ಯಾವ್ಯಾವ ದೊಡ್ಡ ರಾಷ್ಟ್ರಗಳು ಇದ್ದಾವೆ ಅಂತೇಳಿ ನೋಡೋಣ. ಈಗ ಒಂದು ಟ್ರಿಕ್ಸ್ ಇದೆ, ಟ್ರಿಕ್ಸ್ ಯಾವುದು? ಆರ್ ಕೆ ಕಬಾಬ್ ಅಥವಾ ರುಕ್ಕುಬಾಯಿ, ಯಾವುದಾದ್ರೂ ನೀವು ಮಾಡಿರಿ. ಇದು ರುಕ್ಕುಬಾಯಿ ಎಲ್ಲರೂ ಒಂದು ಇಚ್ಛಿಸ್ಕೊಂಡು ಕೇಳಿರ್ಬೋದು ಅಂತ ನಾನು ಅನ್ಕೊತೀನಿ. ಆರ್ ಕೆ ಕಬಾಬನ್ನು ಮಾಡ್ಕೋಬೋದು. ನೋಡಿರಿ, ರಷ್ಯಾ, ಕೆ ಅಂದರೆ ಕೆನಡಾ, ಸಿ ಅಂದರೆ ಚೀನಾ, ಎ ಅಂದರೆ ಅಮೇರಿಕಾ, ಬಿ ಅಂದರೆ ಬ್ರೆಜಿಲ್, ಎ ಅಂದರೆ ಆಸ್ಟ್ರೇಲಿಯಾ, ಲಾಸ್ಟ್ಗೆ ಬಿ ಭಾರತ. ಇಲ್ಲಿ ರುಕ್ಕುಬಾಯಿ ಒಳಗೂ ನೀವು ಇದೇ ಥರ ಮಾಡ್ಕೊಳ್ರಿ. ಬಟ್ ಆಸ್ಟ್ರೇಲಿಯಾ ಜನಸಂಖ್ಯೆ, ಇವೆಲ್ಲ ಅಮೇರಿಕಾ, ಇವೆಲ್ಲ ನಮಗಿಂತ ಜನಸಂಖ್ಯೆಯಲ್ಲಿ ಸಣ್ಣ ಇದ್ದಾವೆ, ಬಟ್ ವಿಸ್ತೀರ್ಣದಲ್ಲಿ ದೊಡ್ಡ ಇದ್ದಾವೆ. ನಮ್ಮದು ಜನಸಂಖ್ಯೆಯಲ್ಲಿ ಚೀನಾ ಫಸ್ಟು, ಸೆಕೆಂಡ್ ನಾವು, ಅದು ವಿಸ್ತೀರ್ಣದಲ್ಲಿ ನಾವು ಏಳನೇ ಸ್ಥಾನದಲ್ಲಿದ್ದೇವೆ. ನಮ್ಮ ಭಾರತದ ವಿಸ್ತೀರ್ಣ 327,087. ಮುಂದಿಂದು ಏನದು ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಯಾಕಂದರೆ ಆ್ಯಕ್ಟಿವ್ ಇದ್ದಾರೋ ಇಲ್ಲೋ, ನಾವು ಹೇಳೋದು ರೀಚ್ ಆಗ್ತಾಯಿತ್ತೋ ಇಲ್ಲೋ, ಒಂದಿಷ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಕರ್ನಾಟಕದ ವಿಸ್ತೀರ್ಣನೂ ಯಾರಿಗಾದರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ಥರ ಟ್ರಿಕ್ಸ್ ಬೇಕಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು ವಿಡಿಯೋ ನೋಡಿದ್ದಕ್ಕಾಗಿ. ಥ್ಯಾಂಕ್ ಯು.